3, 2, 1, go. ಇದು ಎಷ್ಟು ದೂರ ಆಯ್ತಪ್ಪ ಇಂದ? ಇದು 50 ಕಿಲೋಮೀಟರ್ ಆಯ್ತು. ಬರೀ ಇದು ಎಲ್ಲರೂ ಕಾಡ್ತಾರ. ಈಗ ಅಲ್ಲಿಂದ ಇಲ್ಲಿ ಗಂಟ ಒಂದು ಮನೆ ಇಲ್ಲ ನೋಡಿ. ಇಂಟ್ರೆಸ್ಟ್ ಆ ಕಡೆ ಈ ಕಡೆ ನೋಡ್ತಿದ್ದೆ. ಆ ಕಡೆ ಈ ಕಡೆ ನೋಡ್ತಿದ್ಯಾ? ಆಕೆ ಬಿಸಿಲಿಗೆ ತಿಂತಾರೆ. ಏನೋ ನೀನು ಕರ್ಕೊಂಡು ಇವಾಗ ಮಾತಾಡ್ತಿದ್ಯ ಅಂತ. ನಿಮ್ಮೂರ್ದಿ ನೀವು ಎಷ್ಟು ನಿದ್ದೆ ಕಟ್ಟಿರೋದು? ಅಣ್ಣ ರಾತ್ರಿ 10 ಗಂಟೆಗೆ ಹೋಗ್ತೀರ ಅಂಗಡಿ ಬಾಗ್ಲಾಕೊಂಡು 11 ಗಂಟೆ ಆತೈತಿ ಮಲ್ಕೊಳ್ಳೋ ಅಷ್ಟಲ್ಲೇ. ಒಂದು 2:30 3 ಗಂಟೆ ಫಸ್ಟ್ 12:30 ಹುಡುಗನ್ ಫೋನ್ ಮಾಡ್ತಾನೆ ಡ್ಯೂಟಿ ಬಿಟ್ಟಿದ್ದೀನಿ ಅಂತ. ತಿರ್ಗಾ ಅದ್ಯಾವುದು 3 ಗಂಟೆ ನಿಂಕ ಇನ್ನಿಯಪ್ಪ ಸ್ಟಾರ್ಟ್. ಇವನು ಎದ್ದಾಳಲ್ಲ ನನಗೆ ಫೋನ್ ಮಾಡೋದು ಅವಳು ಕಾಕ ಅದೇ ಮೊಬೈಲ್ ಕೊಡಕ್ಕ. 3 ಗಂಟೆನಿಂದ 6 ಗಂಟೆ ಗಂಟ ಎಬ್ಬರ್ಸೋದೇ ನನಗೆ ಆಗೋಯ್ತು. ಫಸ್ಟ್ ನಾನು ತಿನ್ನಬೇಕು.